ಈಗಂತೂ ಶೀತ ಕೆಮ್ಮು ಬಂದಾಗ ಆಸ್ಪತ್ರೆಗೆ ಹೋಗುವ ಬದಲು ಮನೆ ಮದ್ದುಗಳ ಮೊರೆ ಹೋಗುತ್ತಿದ್ದೇವೆ. ಆದರೆ ಕೆಲವೊಂದು ಮನೆಮದ್ದುಗಳನ್ನು ಮಾಡಿದಾಗ ಬೇಗ ಗುಣಮುಖವಾದರೆ ಇನ್ನು ಕೆಲವೊಮ್ಮೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಕೆಲವೊಮ್ಮೆ ಸಾಮಾನ್ಯ ಶೀತಕ್ಕೆ ಮಾಡುವ ಮನೆಮದ್ದುಗಳು ಆಂಟಿಬಯೋಟಿಕ್ಗಳು ಶೀತವನ್ನು ಕಡಿಮೆ ಮಾಡುವುದಿಲ್ಲ. ಶೀತ ಕಡಿಮೆ ಮಾಡಲು ಏನು ಮಾಡಬೇಕು? ಯಾವ ಮದ್ದುಗಳು ಸಾಮಾನ್ಯ ಶೀತ ಕಡಿಮೆ ಮಾಡಲು ಸಹಕಾರಿ? ಶೀತ ಕಡಿಮೆ ಮಾಡುವ ಮನೆಮದ್ದುಗಳು ಶೀತ ಬಂದಾಗ ಕೆಲವೊಮ್ಮೆ ವಾರವಾದರೂ ಕಡಿಮೆಯಾಗುವುದಿಲ್ಲ. ಶೀತ ಕಡಿಮೆಯಾಗಬೇಕೆಂದರೆ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಹಾಗೂ ಈ ಟಿಪ್ಸ್ ಪಾಲಿಸಿ ಕಡಿಮೆಯಾಗುವುದು. ನೀರು, ತಾಜಾ ಜ್ಯೂಸ್, ಮೂಳೆ ಬೇಯಿಸಿ ಅದರ ನೀರು, ಸೂಪ್, ನೀರಿಗೆ ಜೇನು ಹಾಕಿ ಕುಡಿಯುವುದು ಇವೆಲ್ಲ ಶೀತ ಕಡಿಮೆ ಮಾಡಲು ಸಹಕಾರಿ. ಕಾಫಿಯಲ್ಲಿ ಕೆಫೀನ್ ಅಂಶವಿರುವುದರಿಂದ ಕಾಫಿ ಕುಡಿಯಬೇಡಿ. ಅಲ್ಲದೆ ಸೋಡಾ ಮುಂತಾದ ತಂಪು ಜ್ಯೂಸ್ ತೆಗೆದುಕೊಳ್ಳಬೇಡಿ. ಇದು ಆರೋಗ್ಯವನ್ನು ಮತ್ತಷ್ಟು ಹದಗೆಡಿಸುತ್ತದೆ. ವಿಶ್ರಾಂತಿ ಇನ್ನು ದೇಹದ ಆರೈಕೆಗೆ ಬಹುಮುಖ್ಯವಾಗಿ ವಿಶ್ರಾಂತಿ ತೆಗೆದುಕೊಳ್ಳಿ. ಇದು ಬೇಗನೆ ಗುಣಮುಖವಾಗಲು ಸಹಕಾರಿ. 1 ಲೋಟ ಬಿಸಿ ನೀರಿಗೆ ಅರ್ಧ ಚಮಚ ಉಪ್ಪು ಹಾಕಿ ಆಗಾಗ ಬಾಯಿ ಮುಕ್ಕಳಿಸಿ. ಇದು ಗಂಟಲು ಕೆರೆತ ಕಡಿಮೆಯಾಗುತ್ತದೆ. ಇನ್ನು ದೊಡ್ಡವರು ಸ್ಟೀಮ್ ತೆಗೆದುಕೊಳ್ಳುವುದರಿಂದ ಸ್ವಲ್ಪ ಸಮಾಧಾನವಾಗುವುದು. ಬಿಸಿ ನೀರಿಗೆ 1-2 ಹನಿ ನೀಲಗಿರಿ ಅಥವಾ ಪುದೀನಾ ಎಣ್ಣೆ ಹಾಕಿ ಹಬೆ ತೆಗೆದುಕೊಳ್ಳಬಹುದು. ಮಾತ್ರೆ ಒಳ್ಳೆಯದು. ಇನ್ನು ಶೀತ ಕೆಮ್ಮು ಉಂಟಾದಾಗ ಬಿಸಿ ನೀರು ಕುಡಿಯಿರಿ. ಚಿಕನ್ ಸೂಪ್, ಟೀ, ಬಿಸಿಯಾದ ಸೇಬಿನ ಜ್ಯೂಸ್ ಇವೆಲ್ಲ ಕುಡಿಯುವುದರಿಂದ ಶೀತ ಬೇಗ ಕಡಿಮೆಯಾಗುವುದು. ಟೊಮೆಟೊ ಸೂಪ್ ಕೂಡ ಒಳ್ಳೆಯದೇ. ಅಲ್ಲದೆ ಯಾವುದೇ ಔಷಧಗಳನ್ನು ತೆಗೆದುಕೊಳ್ಳುವ ಮುನ್ನ ಅದರ ಮೇಲೆ ಬರೆದಿರುವ ಸೂಚನೆಗಳನ್ನು ಓದಿ. ಶೀತಕ್ಕೆ ಔಷಧಗಳು ಪರಿಣಾಮಕಾರಿಯಲ್ಲ. ಆಂಟಿಬಯೋಟಿಕ್ ಇವುಗಳು ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುತ್ತವೆ, ಆದರೆ ಶೀತಕ್ಕೆ ಪರಿಣಾಮಕಾರಿಯಲ್ಲ. ಇವುಗಳನ್ನು ಸೇವಿಸುವುದರಿಂದ ಬೇಗನೆ ಗುಣಮುಖವಾಗುವುದಿಲ್ಲ. ಇವುಗಳು ಬ್ಯಾಕ್ಟೀರಿಯಾ ನಾಶಕ್ಕಷ್ಟೇ ಸಹಕಾರಿ. OTC ಔಷಧಗಳು ಓವರ್ ದಿ ಕೌಂಟರ್ ಕೋಲ್ಡ್ ಅಂಡ್ ಕಾಫ್ ಈ ಔಷಧಗಳು ದೊಡ್ಡವರಿಗೆ ನೀಡಬಹುದು, ಆದರೆ ಮಕ್ಕಳಿಗೆ ನೀಡುವಂತಿಲ್ಲ. 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನೀಡುವುದು ತುಂಬಾ ಅಪಾಯಕಾರಿ. ಶೀತ ಬೇಗ ಕಡಿಮೆಯಾಗಲು ಏನು ಮಾಡಬೇಕು? ವಿಟಮಿನ್ ಸಿ ಶೀತ ಕೆಮ್ಮಿನಿಂದ ಬೇಗನೆ ಗುಣಮುಖವಾಗುವಲ್ಲಿ ವಿಟಮಿನ್ ಸಿ ಸಪ್ಲಿಮೆಂಟ್ ತುಂಬಾ ಸಹಕಾರಿ. ಇನ್ನು ವಿಟಮಿನ್ ಸಿ ಇರುವ ಆಹಾರವನ್ನು ಸೇವಿಸಿ. ವಿಟಮಿನ್ ಸಿ ಕೆಮ್ಮು ಶೀತದಿಂದ ಬೇಗನೆ ಗುಣಮುಖವಾಗಲು ತುಂಬಾನೇ ಸಹಕಾರಿ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.